ನಮಸ್ಕಾರ ಶ್ರೀ ಅನಂತ ಹೆಗಡೆ ದಂತಳಿಕೆಯವರೇ. ನಮಸ್ಕಾರ. ನೀವು ಯಕ್ಷಗಾನದ ಖ್ಯಾತ ಭಾಗವತರಲ್ಲಿ ಒಬ್ಬರು. ಬಹಳ ದೇಶಾದ್ಯಂತ ಅನೇಕ ಕಡೆ ಯಕ್ಷಗಾನದ ಭಾಗವತಿಕೆಯನ್ನು ಮಾಡಿ ಯಕ್ಷಗಾನವನ್ನು ಪರಿಚಯ ಮಾಡಿದವರು ಕೂಡ. ನಿಮ್ಮ ಬಗ್ಗೆ ತಿಳ್ಕೊಳ್ಬೇಕು ಮತ್ತು ನಿಮ್ಮ ಭಾಗವತಿಯ ಬಗ್ಗೆ, ಯಕ್ಷಗಾನದ ಬಗ್ಗೆ ಸ್ವಲ್ಪ ಪ್ರಶ್ನೆಯನ್ನು ಕೇಳಬೇಕು ಅಂಥೇಳಿ. ಯಕ್ಷಮಿತ್ರ ಟೊರಾಂಟೋ, ಇವತ್ತು ಕೆನಡಾದಲ್ಲಿದ್ದೀರಿ ನೀವು. ಯಕ್ಷಮಿತ್ರದ ದಶಮಾನೋತ್ಸವ ಕಾರ್ಯಕ್ರಮದ ಅಂಗವಾಗಿ ನೀವು ಕಾರ್ಯಕ್ರಮ ನೀಡ್ತಾ ಇದ್ದೀರಿ. ಈ ಸಂದರ್ಭದಲ್ಲಿ ಕೆಲವು ಪ್ರಶ್ನೆ ಕೇಳಬೇಕು ಅಂಥೇಳಿ. ಖಂಡಿತ. ನಿಮ್ಮ ಯಕ್ಷಗಾನ ಭಾಗವತಿಗೆ ಆರಂಭವಾಗಿದ್ದು ನಿಮ್ಮ ಗುರುಗಳು ಯಾರು? ಶಂಭು ಹೆಗಡೆ ಕೆರೆಮನಿಯವರ ಶ್ರೀಮಯ ಕಲಾಕೇಂದ್ರದಲ್ಲಿ ನಾನು ಯಕ್ಷಗಾನವನ್ನು ಕಲಿತಿದ್ದು. ವಿದ್ವಾನ್ ಗಣಪತಿ ಭಟ್ರು ಮತ್ತು ಎ ಪಿ ಪಾಠಕರಲ್ಲಿ ಅಲ್ಲಿ ಭಾಗವತಿಗೆ ಅಭ್ಯಾಸವನ್ನು ಮಾಡಿದ್ದೆ. ನಿಮ್ಮ ಯಕ್ಷಗಾನ ಜೀವನದಲ್ಲಿ ಭಾಗವತಿಯಲ್ಲಿ ನೀವು ನಿಮ್ಮ ಭಾಗವತಿಗೆ ಮೇಲೆ ಪ್ರಭಾವ ಬೀರಿದ ಭಾಗವತರು ಯಾರು ಅಂತ ನೀವು ಹೇಳ್ಬೋದು? ಮೊದಲನೇದಾಗಿ ನಾನು ಅಂದ್ಕೊಳ್ಳುವುದು ವಿದ್ವಾನ್ ಗಣಪತಿ ಭಟ್ರವ ಕುರಿತಾಗಿಯೇ. ಆಮೇಲೆ ನಿಬ್ಬರು ನಾರಾಯಣ ಭಾಗವತರು ಕೂಡ ಅತ್ಯಂತ ಪ್ರಭಾವವನ್ನು ಬೀರಿದ, ಅವರ ಶೈಲಿ, ಅವರ ಹಾಡುಗಾರಿಕೆಯ ರೀತಿ, ಅವರು ಒಂದು ಪ್ರಸಂಗವನ್ನು ಪ್ರಸ್ತುತಪಡಿಸುವಂಥ ರೀತಿ, ಅವರ ಸ್ವರದ ಗುಣಧರ್ಮ ಮುಖ್ಯವಾಗಿ, ಅದು ನನಗೆ ಅತ್ಯಂತ ಪ್ರಭಾವವನ್ನು ಬೀರಿದಂಥ ಸಂಗತಿ. ನಿಮ್ಮ ಯಕ್ಷಗಾನ ಜೀವನದಲ್ಲಿ ಯಕ್ಷಗಾನ ಭಾಗವತಿಗೆ ಬಗ್ಗೆ ಬೇರೆಯವರ ಅಭಿಪ್ರಾಯಗಳು, ಅನುಭವ ನಿಮಗೆ ಆಗಿದ್ದು ಏನಾದರೂ ಇದ್ರೆ ಹೇಳ್ಬೋದಾ? ಖಂಡಿತ ಇದೆ. ಭೋಪಾಲದಲ್ಲಿ ನಾವು ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ, ಇಡುಗುಂಜಿ ಮೇಳದೊಂದಿಗೆ ತೆರಳಿದ್ದಾಗ, ಶಿವಾನಂದ ಹೆಗಡೆಯವರ ನೇತೃತ್ವದಲ್ಲಿ ಕುಮಾರ್ ಗಂಧರ್ವ ಅವರ ಮಗಳು ಕಲಾಪಿನಿ ಗಂಧರ್ವ ಎನ್ನುವರು ದೊಡ್ಡ ಹಿಂದೂಸ್ತಾನಿ ಗಾಯಕರು, ಅವರು ನಮ್ಮ ಯಕ್ಷಗಾನ ಶೈಲಿಯ ಹಾಡುಗಾರಿಕೆಯನ್ನು ತುಂಬ ಇಷ್ಟಪಟ್ಟಿದ್ದರು ನನ್ನ ಹಾಡುಗಾರಿಕೆಯನ್ನು ಕೇಳಿ. ಅದೇ ರೀತಿ ಜಯತೀರ್ಥ ಮೇಮುಂಡಿಯವರು ತಮ್ಮ ಗ್ರಾಮ ಸಂಗೀತ ಎನ್ನುವ ಕಾರ್ಯಕ್ರಮದಲ್ಲಿ ಒಂದು ಕಾರ್ಯಕ್ರಮಕ್ಕೆ ಅವಕಾಶವನ್ನು ಕೊಟ್ಟಿದ್ದರು. ಆ ಸಂದರ್ಭದಲ್ಲೂ ಕೂಡ ಅವರು ನಮ್ಮ ಗಾಯನ ಶೈಲಿಯನ್ನು, ನಮ್ಮ ಸ್ವರದ ಬಳಕೆಯನ್ನು, ಇದನ್ನು ಕಂಡು ತುಂಬ ನನ್ನನ್ನು ಪ್ರಶಂಸಿಸಿದರು ಅಥವಾ ನಮ್ಮನ್ನು ಪ್ರೋತ್ಸಾಹಿಸಿದರು. ಅದೇ ರೀತಿ 2 ವರ್ಷದ ಹಿಂದೆ ನಾವು ಇದೇ ಅಮೇರಿಕಾದ ಸ್ಯಾಂಡಿಯಾಗೋದಲ್ಲಿ ಕಾರ್ಯಕ್ರಮವನ್ನು ಕೊಡ್ತಾ ಇರುವಂಥ ಸಂದರ್ಭದಲ್ಲಿ ಅಲ್ಲಿ ಕರ್ನಾಟಕ ಸಂಗೀತವನ್ನು ಹೇಳಿಕೊಡ್ತಿರುವಂಥ ಒಬ್ಬರು ವೆಂಕಟಾಚಲಂ ಅಂತ ಏನೋ ನೆನಪು ನನಗೆ ಅವರ ಹೆಸರು, ಅವರು ಒಂದು ಸಣ್ಣ ಆರ್ಟಿಕಲನ್ನು ಮಾಡಿ ತಮ್ಮ ಅವರ ವಾಟ್ಸಪ್ ಗ್ರೂಪಿಗೆ ಅದನ್ನು ಬಿಟ್ಟಿದ್ದರು. ನಾನು ಬಳಸಿದಂತಹ ಮಂಗಲಕ್ಕೆ ಬಳಸಿದ ಮೋಹನ್ ರಾಗವನ್ನು ಕೇಳಿ ಅವರು, ಈ ರೀತಿಯ ಮೋಹನವನ್ನು ನಾನು ಅಪರೂಪವಾಗಿ ಕೇಳ್ತಾ ಇದ್ದೇನೆ, ಇದು ನಮ್ಮ ಮಕ್ಕಳಿಗೂ ಕೂಡ ಮಾದರಿ ಎನ್ನುವ ಮಾತನಾಡಿದರು. ಇದೆಲ್ಲ ನಮಗೆ ಅತ್ಯಂತ ಸಂತೋಷವನ್ನು ಕೊಡುವಂಥ ಸಂಗತಿ ಅಂತ ನಾನು ಅಂದುಕೊಳ್ಳುತ್ತೇನೆ. ನೀವಿಲ್ಲಿ ನಮ್ಮ ಯಕ್ಷಮಿತ್ರದ ದಶಮಾನೋತ್ಸವಕ್ಕಾಗಿ ಇಲ್ಲಿ ಆಗಮಿಸಿದ್ದೀರಿ. ಹೌದು, ಸಹ ಕಲಾವಿದರೊಂದಿಗೆ. ಹೌದು. ಯಕ್ಷಮಿತ್ರದ ಬಗ್ಗೆ ಮತ್ತು ಇಲ್ಲಿ ನಮ್ಮ ಸ್ಥಳೀಯವಾಗಿ ನಾವೇನು ಹವ್ಯಾಸಿಯಾಗಿ ಒಂದು ವಿದೇಶದಲ್ಲಿ ಮೊದಲ ಬಾರಿಗೆ ಒಂದು ಮೇಳವನ್ನು ಮಾಡಿ ನಡೆಸ್ತಾ ಇದ್ದೇವೆ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಶುಭಾಶಯ ಇದ್ದರೆ ತಿಳಿಸ್ತೀರಾ? ತುಂಬ ಸಂತೋಷವಾಗಿದೆ ನನಗೆ. ಎಲ್ಲರೂ ನಮ್ಮವರು ಅಂತ ಅನಿಸಿದೆ. ನಮ್ಮವರು ಹೌದು, ಕಲಾವಿದರಾಗಿ ಅವರೆಲ್ಲ ತೊಡಗಿಸಿಕೊಳ್ತಾ ಇದ್ದಾರೆ. ಹಿರಿಯ ಕಿರಿಯ ಕಲಾವಿದರೊಂದಿಗೆ ಬೆರೆತು ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನೀವೆಲ್ಲ ನೀಡ್ತಾ ಇದ್ದೀರಿ, ಖಂಡಿತಕ್ಕೂ ಇದು ಪ್ರಶಂಸಾರ್ಹ ಅಂತ ನನಗೆ ಅನ್ನಿಸ್ತಾ ಇದೆ. ಯಕ್ಷಗಾನದ ಭಾಗವತಿಗೆ ಬಗ್ಗೆ, ಅದರ ಭವಿಷ್ಯದ ಬಗ್ಗೆ ಮತ್ತು ಅದರ ವಿಶೇಷದ ಬಗ್ಗೆ ಏನಾದರೂ ಹೇಳಲಿಕ್ಕಿದೆಯಾ? ಹಾಂ, ಭಾಗವತಿಕೆ ಅಂದರೆ ತುಂಬ ಭವಿಷ್ಯ ಇದೆ ಅಂತ ಅಂದುಕೊಳ್ಳೋಣ. ಆದರೆ ಸಾಗುತ್ತಿರುವಂಥ ದಾರಿ ತುಂಬ, ಏನು ಹೇಳೋಣ ಅದಕ್ಕೆ ಅಂದರೆ, ಪ್ರಶ್ನಾತಿ. ಹೌದು, ಪ್ರಶ್ನಾತ್ಮಕವಾಗಿದೆ ಖಂಡಿತ. ಯಾಕೆಂದರೆ ಒಬ್ಬೊಬ್ಬರದ್ದು ಒಂದೊಂದು ರೀತಿಯಲ್ಲಿ ಇರುವುದರ ಜೊತೆಯಲ್ಲಿ, ಅದು ತಪ್ಪು ಅಂತಲ್ಲ ನಾನು ಹೇಳೋದು, ಆದರೆ ಪ್ರಸ್ತುತಪಡಿಸುವಂಥ ರೀತಿ ಇದೆಯಲ್ಲ, ಅದು ತೀರಾ ಸಿನಿಮೀಯ ಶೈಲಿಯೋ ಇನ್ನೊಂದು ಯಾವುದೋ ಒಂದು ಗಾಯನದ ಶೈಲಿಯೋ ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ ಅಂತ ನಾನು ಅಂದುಕೊಳ್ತೇನೆ. ನಮ್ಮ ಶೈಲಿ, ಯಕ್ಷಗಾನ ಭಾಗವತಕ್ಕೆ ಶೈಲಿಯನ್ನು ಅಂತ ಅಂದುಕೊಳ್ತೇನೆ. ಅದನ್ನು ಮೀರಿ ಈ ರೀತಿ ನಮ್ಮ ಹವ್ಯಾಸಿ ಮೇಳಗಳು ಕೆಲವಿದೆ, ಅದರಲ್ಲಿ ಕಲಾವಿದರ ಪ್ರತಿಭೆಗೆ ಸ್ವಲ್ಪ ಮಿತಿ ಇರಬಹುದು, ಆದರೆ ಆ ಸಾಂಪ್ರದಾಯಿಕ ಶೈಲಿಯನ್ನು ಈ ಹವ್ಯಾಸಿ ಮೇಳಗಳು ಏನೋ ಒಂದು ರೀತಿಯಲ್ಲಿ ಇಟ್ಕೊಂಡು ಹೋಗ್ಬೋದು ಅಂತ ನಿಮಗೆ ಅನ್ನಿಸ್ತದೆಯಾ? ಖಂಡಿತ. ಹವ್ಯಾಸಿಗಳಲ್ಲಿ ತುಂಬ ಅತ್ಯುತ್ತಮ ಕಲಾವಿದರು ನಮ್ಮೊಂದಿಗಿದ್ದಾರೆ. ನಾವು ಕುಣಿಸ್ತಾ ಇದ್ದೇವೆ, ಹಾಡನ್ನು ಕೇಳ್ತಾ ಇದ್ದೇವೆ, ಎಲ್ಲವೂ ಕೂಡ ಹೌದು. ಅವರಿಂದಲೂ ಕೂಡ ಯಕ್ಷಗಾನಕ್ಕೆ ಒಳ್ಳೆಯ ಭವಿಷ್ಯ ಇದೆ ಅಂತ ನಾನು ಅಂದುಕೊಳ್ಬೋದು. ಇಲ್ಲಿಗೆ ಬಂದು ನಮ್ಮ ಜೊತೆಗೆ ಕಾರ್ಯಕ್ರಮವನ್ನು ಕೊಟ್ಟು ಮೂಲ ಯಕ್ಷಗಾನದ ಏನು ಸೊಗಡಿದೆ ಅದನ್ನು ನಮ್ಮ ಇಲ್ಲಿ ಸ್ಥಳೀಯ ಟೊರಾಂಟೋದ ಪ್ರೇಕ್ಷಕರಿಗೆಲ್ಲ ಒಣಗೂಡಿಸುವ ಅವಕಾಶವಾಗಿದ್ದಕ್ಕೂ ಮತ್ತು ನೀವು ಅದನ್ನು ಮಾಡ್ತಾ ಇರೋದಕ್ಕೂ ಕೂಡ ತುಂಬ ಧನ್ಯವಾದಗಳು. ನಿಮ್ಮ ಭಾಗವತಿಕೆಯ ಭವಿಷ್ಯದಲ್ಲೂ ಕೂಡ ತುಂಬ ಒಳ್ಳೆಯದಾಗಲಿ ಅಂತೇಳಿ ಅಂದುಕೊಳ್ತೇವೆ. ನಮಸ್ಕಾರ. ತಮ್ಮ ಎಲ್ಲರ ಪ್ರೀತಿಗೆ ನಾನು ಋಣಿ ಅಂತ ಹೇಳುವುದರೊಂದಿಗೆ ನಾನು ಮಾಡ್ತೀನಿ.
ಆಗಲಿ ತುಂಬಲೇ.